ಎದ್ದರು ಯಾದವರು ಈಗ ಪತ್ರೋಳಿ ಹಂಚಿದರು ಕುರುಬರಿಗೆ ಈಗ ಅನ್ನವು ನೀಡಿದರು ಯಾದವರಿಗೆ ಗಾಳಿ ಪಲ್ಯವು ನೀಡಿದರು ನೆಂಟರಿಗೆ ಈಗ ಹಬ್ಬಾಳು ಹಂಚಿದರು ಯಾದವರಿಗೆ ಈಗ ನೆಂಟ ಸ್ಥಾನ ಆಯಿತೆಂದು ಯಾದವರು ಈಗ ಉಣಲು ಕುಳಿತರು ಯಾದವರು ಆ ಮಹಿಮೆ ಮಹಾರಾಜ ಅಂಜನ ಹಾಕಿ ನೋಡಿಕೊಂಡನು. ಆ ಗುರಿದೊಡ್ಡಿ ಕಡೆಯಿಂದ ಮಹಿಮೆ ತೋರಿಸಿದಾಗ ನೀಡಿದ ಅನ್ನಮಯವಾಗಿ ಹಬ್ಬಳು ಕಪ್ಪೆಯಾಗಿ ಕೈಯಲ್ಲಿ ಬಂತು. ಈಗ ನೆಲ್ಲೂರು ನೆಂಟರು ಗಾಬರಿಗೊಂಡು ಊಟ ಮಾಡದೆ ತಟ್ಟನೆ ನಿನ್ನ ಮಗಳು ಬೇಡ ಮದುವೆಯೂ ಬೇಡ ಎಂದು ಹೊರಟೆ ಬಿಟ್ಟರು. ಏನಾಯ್ತಯ್ಯ ಯಾಕೆ ನಡ್ತೀರಿ? ಏನೈತೆ ಆ ಪುಟ್ಟ ಮಲ್ಲು ನಮ್ಮ ಮನೆಯೊಳೆ ಆಗಿದ್ದಾನಲ್ಲ. ಮಲ್ಲು ಬಂದ್ಮೇಲೆ ಈ ಮನಿ ಬೆಳೀತು, ಕುರಿ ಹಿಂಡ್ ಬೆಳೀತು, ಸುಖವಾಗಿ ಉಣ್ತಿದ್ವಿ. ನಿನ್ ಗಂಡಗ್ ಬಂಗಾರ ಸಿಕ್ತು, ಹುಡುಗ ಕುರುಪ ಇದ್ರು ಗುಣವಂತಿದ್ದಾನಲ್ಲ. ಆ ಮಲ್ಲಯ್ಯ ರೂಪವಂತನೂ ಗುಣವಂತನೂ ಅಪ್ಪ, ನಿಮ್ಗೆ ಗೊತ್ತಿಲ್ಲ ಆ ವಿಷಯ. ಅಯ್ಯೋ ಅಯ್ಯೋ ಅಯ್ಯೋ, ಮಗಳು ತಂದಿವ ಅಂದಾದ್ರು ಈಗ ನಾ ಏನ್ ಮಾಡ್ಲಯ್ಯ? ಅಯ್ಯೋ ಎಂತ ಕೆಲ್ಸ ಐತಯ್ಯ, ನನ್ ಗ್ರಹಚಾರ ಸರಿ ಇಲ್ಲ. ಈಗ ನೀವು ಅಂದಂಗೆ ಆಗ್ಲಿ. ಒಂದಿನ ರೇಪಲ್ಲೆ ನಿದ್ರೆಯಲ್ಲಿರುವಾಗ ಕುರುಬಕ್ಕೆ ತಮ್ಮ ಎಚ್ಚರ ಇರುವಾಗ ಮಲ್ಲಯ್ಯನ ರೂಪ ಮನದಲ್ಲಿ ನೆನೆದು ತಾನಾಗಿ ತಾನೇ ನಾಗುತ್ತಾ ಇರಲು ಮಲ್ಲಯ್ಯನೇ ಎನ್ನ ಸರ್ವಸ ಎಂದು ಮಂಚದ ಮೇಲಿಂದ ಎದ್ದು ಹೊರಟಾಲು ಸದ್ದು ಗಯ್ಯಾದೆ ಹೊರಗೆ ಬಂದಾಲು ರೇಪಲ್ಲೆ ಬಿಟ್ಟು ಓಡಿ ನಡೆದಾಲು ಅರೆ ದೊಡ್ಡಿ ಕಾಡೆ ಇರುವ ದೇವ ಮಲ್ಲಯ್ಯನ ಹತ್ತಿರ ಬಂದೆ ಬಿಟ್ಟಿ ಹಲೋ ಅಂದಾದ ಚಲುವೆ ಕೇತಮ್ಮಲೋ ಸುಂದರ ಸುಕುಮಾರಿ ಕುರುಬ ಕೇತಮ್ಮ ಮಲ್ಲಯ್ಯನಿಗೆ ಏನಂದಲೋ ಕೇಳಿರೆಲ್ಲ ನೀವು ಏನಂದಲೋ. ಮಲ್ಲಯ್ಯ, ನಿನ್ನ ರೂಪ ನೋಡಿದ ಮೇಲೆ ನೀ ನನ್ನಿಂದ ಮದುವೆ ಆಗ್ತೀನಂದ ಮಾತು ನನ್ನ ಕಿವಿಂದ ಹೋಗ್ತಾ ಇಲ್ಲ ಮಲ್ಲಯ್ಯ. ನಾ ಈಗ ರೇಪಲ್ಲೆಯಲ್ಲಿರೋದಿಲ್ಲ, ನಿನ್ ಜೊತೆಯಲ್ಲೇ ಇರ್ತೀನಿ, ಕುರ್ಮೆ ಸುತ್ತಾ ನಿನ್ ಹಿಂದೆ ಇರ್ತೀನಿ. ಪ್ರಿಯೇ ಕೇತಮ್ಮ, ನಿನ್ನಿಂದ ಮದುವೆ ಆಗೋ ಸಮಯ ಬಂದಿದೆ. ಇವತ್ತಿನಿಂದ ಈ ರೇಪಲ್ಲಿಯಿಂದ ನನ್ನ ಋಣ ತೀರ್ಹೋಯ್ತು. 7 ವರ್ಷದಿಂದ ನಿನಗಾಗಿ ನಿರೀಕ್ಷಿಸಿದ ದಿನ ಈ ದಿನವೇ. ಮಾವನವರೇ, ಆಶ್ಚರ್ಯಪಡಬೇಡಿ. ನಾನು ಕೊಲ್ಹಾಪುರ ರಾಜ್ಯವನ್ನಾಳುವ ಮೈಲಾಪುರ ಮಲ್ಲಯ್ಯನು, ಶಿವನ ಅಂಶದಿಂದ ಹುಟ್ಟಿದವನು. ಕೇತಮ್ಮ ಜೊತೆ ಮದುವೆ ಆಗಲಿಕ್ಕೆ ನಾನು ಕುರುಬ ಅವತಾರ ಧರಿಸಬೇಕೈತಿ. ನಾಳೆ ಮುಂಜಾನೆಯೇ ಈ ವಿಷಯ ನಮ್ಮ ಅತ್ತೆ ಮಾವರಿಗೆ ತಿಳಿಸಿ ಮೈಲಾಪುರ ಮಲ್ಲಯ್ಯ ಹಾಗೂ ಕೇತಮ್ಮರ ಮದುವೆ ಅಂತ ಹೇಳ್ರಿ. ಹಬ್ಬಬ್ಬ ಮಲ್ಲಯ್ಯ ಮಹಾರಾಜನೋ ತುರ್ಗವನ್ನೇರಿದ ಮಲ್ಲಯ್ಯನೋ ಕೇತಮ್ಮಲ ಜೊತೆ ಹುರುಟಿಹನೋ. ಹಬ್ಬಬ್ಬ ಮಲ್ಲಯ್ಯ ಮಹಾರಾಜನೋ ತುರ್ಗವನ್ನೇರಿದ ಮಲ್ಲಯ್ಯನೋ ಕೇತಮ್ಮಲ ಜೊತೆ ಹುರುಟಿಹನೋ. ಅರೆ ನಡೆದ ಮಲ್ಲಯ್ಯನ ಕಂಡಿಹರೋ ರೇಪಲ್ಲೆ ಕುರುಬ ಮಾವನವರೋ ದೇವರೆಂದಾರಿತು ನಮಿಸಿದರೋ. ನಡೆದ ಮಲ್ಲಯ್ಯನ ಕಂಡಿಹರೋ ರೇಪಲ್ಲೆ ಕುರುಬ ಮಾವನವರೋ ದೇವರೆಂದಾರಿತು ನಮಿಸಿದರೋ. ಮಾರಬೋಯಿನು ಮಾಧವ ಸಾನಿಗೆ ಕುರುಬ
ಮೂವರು ಜರುಗಿದ ಸಂಗತಿ ತಿಳಿಸಲು ಅಬ್ಬಬ್ಬ ಮಲ್ಲಯ್ಯ ದೇವರ ಎಂದು ಸಂತೋಷಗೊಂಡರು ರೇಪಲ್ಲೆ ಜನರು. ಸಂತೋಷಗೊಂಡರು ರೇಪಲ್ಲೆ ಜನರು, ಸಂತೋಷಗೊಂಡರು ರೇಪಲ್ಲೆ ಜನರು. ಮದುವೆ ಮದುವೆ ಅಮ್ಮ ಮದುವೆ ಬೋಯಮ್ಮ ರೇಪಲ್ಲೆ ಊರಲ್ಲಿ ಸಂಭ್ರಮ ನೋಡಮ್ಮ ದೇವಿಗೆ ತಮ್ಮ ಜೊತೆ ಸ್ವಾಮಿ ಮಲ್ಲಯ್ಯನ ಮದುವೆ